ಮಾತಾಡಕ್ಕೆ ನೀನ್ಯಾರ? ಈ ಸಮಯದಲ್ಲಿ ನೀನಲ್ಲ ಬೇರೆ ಯಾರಾದ್ರೂ ಬಂದಿದ್ರೆ ನಾ ಏನ್ ಮಾಡ್ತಿದ್ದೆ ಗೊತ್ತಾ? ಯಾರ ಮುಂದೆ ನಿಂತು ಮಾತಾಡ್ತಿದ್ದ ಪ್ರಜ್ಞೆ ಜನ ಕಟ್ಟ? ನೀನೇನು ಸಿಂಹನ ಇಲ್ಲ ಯಾಕುಲಿನ ಮದವೇನ ಮದಗ ಜನ ಡೇಡೆ? ನಿನ್ಗೆ ನಾವಿಬ್ರು ಸುಖವಾಗಿರೋದು ಇಷ್ಟ ಇಲ್ವಾ ಡೇಡೆ? ಇಷ್ಟ ಇಲ್ಲ ಅಂದ್ರೆ ಕಾಣ್ರ ಕಾಣ್ದಿರೋದ ಸೋಮ್ನಿದ್ ಬಿಡ. ಹೇ ಮೂರ್ಖ, ಜನ್ಮ ಕೊಡತ್ತದಾಗ ಬಾಯಿ ಬಂದಂಗೆ ಮಾತಾಡ್ತಿದ್ದೀರ? ನೀನಲ್ಲಪ್ಪ ಮಾತಾಡ್ತಾ ಇರೋದು, ಆ ಕುಡ್ದು ಬೈದಿರ ತರಿಗ ಅದು ಮಾತಾಡ್ತಾ ಇರೋದು. ಸವಿತಾ ಅವನೇನ ಕುಡ್ದು ಬೈದಿರಮ್ಮ, ನಿನ್ ಬುದ್ಧಿಗೆ ಏನಾಗಿದೆಯಮ್ಮ? ರವಿ ನಿನ್ನ ಪ್ರೀತಿಸಿ ಮದುವೆ ಆಗಿದ್ದಕ್ಕೆ ನೀ ಕೊಡ ಹುಡುಗರ ಇದೇನಮ್ಮ? ಯಾವ ಹುಡುಗರೆ? ಕಟ್ಕೊಂಡಿರ ಗಂಡ ಅಕ್ಕೆ ಸೇರ್ಗಲ್ಲಿ ಚಕ್ಕಂದ ಆಡ್ತಿರ್ಬೇಕಾದ್ರೆ ನಾನು ನಮ್ಮ ಬಾಬುನ್ ಜೊತೆ ಪ್ರೀತಿಯಿಂದ ಇರೋದು ತಪ್ಪ ಮಾವ? ಅತಿ ದೂರವಾದ ಮಾತ್ರಕ್ಕೆ ಪತಿವ್ರತ ಪಟ್ಟ ಬಿಡಬಾರ್ದಮ್ಮ. ಬೆಲೆ ಕಟ್ಟಲಾಗದ ಸೀಲವನ್ನು ಕಳೆದುಕೊಂಡು ಯಾವ ಸಾಧನೆ ಮಾಡಿದ್ರೆ ಏನು ಪ್ರಯೋಜನ? ಒಡೆದ ಮತ್ತು ನೆಲ ಇರುದಿಲ್ಲ ಕೈ ಸೇರದಮ್ಮ. ಹೆಣ್ಣಿಗೆ ಸೀಲೆ ಆಭರಣವಾಗಿ ನೀನ್ ದುರ್ಬುದ್ಧಿ ಬಿಟ್ಬಿಡಮ್ಮ. ಶಂಕರ ನಿನಗೂ ಅಷ್ಟೇ, ಬೇಕೆ ನಿನಗೆ ಬೇರೆ ಮದುವೆ ಮಾಡ್ತೀನಿ ಕಣ. ಒಂದು ಮದುವೆಗೆ ಸುಖ ಬಿಟ್ಟಿದ್ದೆ ಸಾಕು. ಸದ್ಯಕ್ಕೆ ನನ್ನ ಲೈಫ್ ಪಾರ್ಟ್ನರ್ಗೆ ಸವಿತಾ ಇದ್ದಾಳೆ, ನನಗೆ ಇವಳೇ ಸಾಕು. ನೋಡು ಒಳ್ಳೆ ಮಾತಿಂದ ಕಾಣ್ರು ಕಾಣಿಲ್ಲ ಸುಮ್ಮನೆ ಬಿಡ. ನನ್ನನ್ನ ಕೊಲೆಗಾರನ ಮಾಡಿಬಿಡ. ಶಂಕರ ನನ್ನ ಕೊಂದ್ಬಿಡು, ನನ್ನ ಸಾಯಿಸ್ಬಿಡು, ಇನ್ನ ದುರ್ಬುದ್ಧಿಯನ್ನ ಬಿಟ್ಬಿಡು. ಈ ಮನೆಯ ಮಾನ ನನ್ನ ಪ್ರಾಣ ನಿನ್ ಕೈಲಿದೆ ಕಣ. ಯಾರ ಪ್ರಾಣ ಯಾರ ಕೈಲಿದೆ? ಎಲ್ಲವೂ ವಿಧಿ ಆಡ್ದಂತೆ ನಡೆಯುತ್ತೆ. ಅನ್ನದರ್ಣ ಮುಗಿದ್ಮೇಲೆ ಎಲ್ಲರೂ ಒಂದಲ್ಲರೂ ಐತೆ. ನಮ್ಮ ಜೀವನದ ಪಯಣವನ್ನು ಮುಗಿಸಲೇಬೇಕು. ರೋಗಿಗೆ ಪತ್ತರಿಸುವಾಗೆ ನನ್ನ ಮಾತಂಗೆ ಇಷ್ಟ ಆಗೋದಿಲ್ಲಪ್ಪ. ತಾಯಿಲ್ಲ ತಪ್ಪಲಿ ಭಗವಂತ ನನ್ನ ಎರಡು ಕಣ್ಣುಗಳಂತೆ ಜೋಪಾನ ಮಾಡಿ ಸಾಕಿದೆ. ಒಂದು ಕಣ್ಣು ದೂರ ಹೋಗಿ ಮೋಸ ಮಾಡಿದ್ರು, ಇನ್ನೊಂದು ಕಣ್ಣು ಇದೆ ಅಂತ ತಿಳಿದಿದೆ. ಅದನ್ನು ನೋಡಿ ನನ್ನ ಎರಡು ಕಣ್ಣುಗಳು ಹಿಂಗಿ ಹೋಗಿ ನಾನು ಸಾಯಿದ ಮೇಲೆ ಅನಿಸ್ತದ. ನಿಜ ಹುಟ್ಟಾರಲ್ಲ ಬದುಕಿದ್ರ ಬರೋರಿಗೆ ಜಾಗ ಇಲ್ಲ ಅಂತಿದ್ವ. ಎಲ್ಲರೂ ಒಂದಲ್ಲ ಒಂದಿನ ಸಾಲೇಬೇಕು. ನೀನೀಗ ಇಲ್ಲಿ ಸತ್ರ ಇಲ್ಲಿ ಯಾರಿಗೇನು ನಷ್ಟ ಇಲ್ಲ. ಸವಿತಾ ಬೇಗ ಮಾಡ್ಕೊಳ್ಬೇಡ, ಹೇಗೋ ಭಾಗ ಆಗಿದ್ದೀವಿ. ನನ್ನ ಭಾಗದಲ್ಲಿ ಆಗಿರೋಣ, ಭಾಗ ಆಗಲಿ. ಈ ದೃಶ್ಯವನ್ನು ನಾನು ಇನ್ನು ಬರಿಸಿಯ ತಂದೆ, ನಿನ್ನ ಬಳಿಗೆ ಬೇಗ ಕರೆದಿಕೊಂಡೇವಾ, ಬೇಗ ಕರೆದಿಕೋ. ಸವಿತಾ ನೀನು ಚಿಕ್ಕಳಾಗಿದ್ರು ಪರವಾಗಿಲ್ಲ, ನಿನ್ ಕೈ ಮುಗಿದು ಬೇಡ್ಕೊಳ್ತೀನಮ್ಮ. ನಾಳೆ ವಿಚಾರ ಬೀದಿಗೆ ಬಂದ್ರೆ ಸೌಕಾರ ಧರ್ಮರ ಸಚಿವರು ವೇಷವಾಡಿಕೆ ಎಂದು ಈ ಜನ ಯಾಳಿಸಿ ನಗುತ್ತಾರಮ್ಮ. ಈ ಮನೆತನಕ್ಕೆ ಕಳಂಕದ ಮಸಿ ಹತ್ತಾರಮ್ಮ. ನಿನ್ನ ದುರ್ನಡೆಯತೆಯನ್ನು ಬಿಟ್ಬಿಡಮ್ಮ. ಈ ಮನೆತನದ ಹೆಸರು ಉಳಿಸುತ್ತಾಯೇ ಹೆಸರು ಉಳಿಸು. ನನ್ ಪಾಡಿಗೆ ನಾನು ಬಿಟ್ಬಿಡ, ನಮ್ ದಾರಿಗೆ ಅಡ್ಡ ಬಿಡ್ಬಿಡ. ಇನ್ ಮುಂದ ನನ್ ದಾರಿ ನಮ್ದು, ನಿನ್ ದಾರಿ ನಿಂದು. ಹೌದಪ್ಪ ಹೌದು, ನೀನೋ ಈ ಮನೆಯ ಹಿರಿಯ ಮಗ. ನಂದಾರಿ ನಂದು, ನಿಂದಾರಿ ನಿಂದು. ನೀನೋ ಈ ಮನೆಯ ಹಿರಿಯ ಮಗ. ನನ್ನ ವಂಶಜ್ಯೋತಿ ನಿನ್ನಿಂದಲೇ ಬೆಳಗಲಿ. ನೀನೇ ಈ ಮನೆಯಲ್ಲಿ ಆಯಾಗಿರಪ್ಪ, ನಾನೇ ಹೋಗ್ತೀನಿ. ಸವಿತಾ ಈ ಮುದಿನಾಯಿ ಈ ಮನೆಯಿಂದ ಹೋಗ್ತದಂತೆ. ಇನ್ ಮುಂದೆ ಈ ಮನೆಯಲ್ಲಿ ಮಾಸಗೆ ಯಾರಿಂದನೂ ಅಡ್ಡಿ ಇಲ್ಲ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು,
ಮಕ್ಕಳಿರದವರು ಮಕ್ಕಳ ಬೇಡ ಅಂತಾರೆ ಮಕ್ಕಳ ಗೆದ್ದವರು ಮಕ್ಕಳ ಗೆದ್ದವರು ಈ ಭೂಮಿಲಿ ಆನಂದ ಇವರಿಂದ ಈ ಪಾಳಲ್ಲಿ ಕಣ್ಣೀರು ಇವರಿಂದ ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು ಮಕ್ಕಳ ಇರದವರು ಮಕ್ಕಳ ಬೇಡ ಅಂತಾರೆ ಮಕ್ಕಳ ಗೆದ್ದವರು ಹೆತ್ತು ನಿತ್ಯ ಅತ್ತವರು ಸವಿತಾ ಬಾ ಹೋಗೋಣ ಚಂದ್ರಿಕಾ ಚಂದ್ರಿಕಾ ನೋಡಿದೆಯೇ ನನ್ನ ಗೋಕುಲದಿಂದ ನನ್ನ ಮನೆಯಲ್ಲಿ ಸದಾ ನಗುವಿನಿಂದ ಸದಾ ತುಂಬಿದ ಮನೆಯಲ್ಲಿ ಇಂದು ನೀರವ ಮೌನ ನನ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳು ಎಂದು ಹೇಳಿ ನೀನೇನೋ ಭಗವಂತನ ಸನ್ನಿಧಿಯಲ್ಲಿ ಹಾಯಾಗಿದ್ದೀಯ ಇಲ್ಲಿ ನನ್ನ ಮಕ್ಕಳು ರಾಮ ಲಕ್ಷ್ಮಣ ತನ್ನ ಮಕ್ಕಳು ರಾಮ ರಾವಣರಾಗಿ ನನ್ನ ಸಂಸಾರದ ಬಂಡಿಯನ್ನೇ ದಿಕ್ಕು ತಪ್ಪಿಸುವಂತ ಇನ್ ಮುಂದೆ ಈ ಮನೆಯಲ್ಲಿ ನಾನು ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ ನಮ್ಮ ಮನೆ ಬಿಟ್ಟು ಬಹುದೂರ ಹೊರಟಕ್ಕಾಗಿರಿ ಕಣೆ ಮಕ್ಕಳೇ ನಿಮ್ಮ ಎತ್ತ ಕರುಳು ಸುಖವಾಗಿರಲಿ ಅಂತ ಹಾರೈಸಿ ಹೋಗ್ತಾ ಇದ್ದೀನಿ ನನ್ನ ಮಕ್ಕಳು ಹೆಣ್ಣಿನ ವ್ಯಾಮೋಹಕ್ಕಾಗಿ ನನ್ನ ಕರುಳಿನ ಸಂಬಂಧವನ್ನೇ ದೂರ ಮಾಡಿದ್ರಲ್ಲಪ್ಪ ನಾ